ನಮಸ್ತೆ ಗುರುಗಳೇ. ಗುರುಗಳೇ, ಒಂದು ಹೆಲ್ಪ್ ಆಗ್ಬೇಕಿತ್ತು. ಏನಂತಂದ್ರೆ, ನನ್ಗೆ 30 ವರ್ಷ ಈಗ. ಡಾಕ್ಟರ್ ಹತ್ರ ಚೆಕಪ್ಗೆ ಅಂತ ಹೋಗಿದ್ದೆ ಇವತ್ತಿಂದ. ಅವರು ಕನ್ಸಿಡರ್ ಮಾಡಿದಾರೆ ನನ್ಗೆ ಶುಗರ್ ಇದೆ ಅಂತ. ಇದರಿಂದ ಏನೋ ಒಂಥರ ತುಂಬಾ ಭಯ ಅನಿಸ್ತಾ ಇದೆ. ಏನ್ ಆಕ್ಚುಲಿ ಮಾಡ್ಬೇಕಂತ ಭಯದಿಂದ ಶುಗರ್ ಬರುತ್ತೆ, ಶುಗರ್ ಇಂದ ಭಯ ಬರುತ್ತೆ, ಭಯ ಬಿಟ್ರೆ ಶುಗರ್ ಹೊರಟೋಗುತ್ತೆ. ಏನ್ ಯಾರಿಗಿಲ್ಲ ಹೇಳು? ಬೆಲ್ಲ ತಿಂದ್ರೆ ಶುಗರ್ ಬರಲ್ಲ, ಹನಿ ತಿಂದ್ರೆ ಶುಗರ್ ಬರಲ್ಲ. ಶುಗರು ಮುಂತಾದ ಪದಾರ್ಥಗಳಲ್ಲಿ ಹಾಕಿರೋ ಕೆಮಿಕಲ್ಸ್ ಇಂದಕ್ಕೆ ಶುಗರ್ ಬರುತ್ತೆ. ಶುಗರ್ ಬರೋದಕ್ಕೆ ಸ್ಟ್ರೆಸ್ ಕಾರಣ. ನೀನು 12 ಗಂಟೆಗೆ ಅಲ್ಲ, 8 ಗಂಟೆಗಿಂತ ಜಾಸ್ತಿ ಕೆಲಸ ಮಾಡ್ತಾ ಇದೀಯ. ಅದು ಹೌದು ಗುರುಗಳೇ. ಕೆಲಸದಲ್ಲಿ ಎಷ್ಟು ಕೆಲಸ ಮಾಡಿದ್ರು ಯಾರು ಹೊಗಳ್ತಾ ಇಲ್ಲ ನಿನ್ನ. ಎಷ್ಟು ಕೆಲಸ ಮಾಡಿದ್ರು ಇನ್ನೂ ಕೆಲಸ ಮಾಡು ಅಂತಾರೆ ವಿನಃ, ಏನೋ ನಾಯಿ ತರ ನಿನ್ನ ದುಡಿಸ್ಕೋತಾ ಇದಾರೆ. ಅದ್ರ ತರ ಆ ಸ್ಟ್ರೆಸ್ಗೆ ಶುಗರ್ ಅನಿಸ್ಕೊಳ್ಳುತ್ತೆ ಮೈಯಲ್ಲಿ. ಮೊದಲನೇದಾಗಿ ನೀನು 8 ಗಂಟೆಗಿಂತ ಹೆಚ್ಚು ಕೆಲಸ ಮಾಡಬಾರ್ದು, ಆರಾಮಾಗಿ ರೆಸ್ಟ್ ತಗೋಬೇಕು. ಮತ್ತೆ ಏನ್ ತಿನ್ಬಾರ್ದು, ಶುಗರ್ ಇಂದ ಏನ್ ಪ್ರಾಣಗಳ ಹೊರಟೋಗುತ್ತೆ. ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ 40 ವರ್ಷಕ್ಕೆ ಶುಗರ್ ಬಂದ್ರು, 90 ವರ್ಷ ಬದುಕ್ಲಿಲ್ವಾ. ಶುಗರ್ ಹೌದು ಇದ್ದ ಮಾತ್ರಕ್ಕೆ ಏನ್ ಪ್ರಾಣಗಳ ಹೊರಟೋಗುತ್ತೆ. ಹಂಗಲ್ಲ, ನೀನು ಹೆಗ್ಡೆ ಅವರ ಸ್ಪೀಚ್ ಕೇಳು, ಡಾಕ್ಟರ್ ಹೆಗ್ಡೆ ಅವ್ರದು, ಮತ್ತೆ ಡಾಕ್ಟರ್ ಓಕೆ. ಖಾದರ್ ಅವರ ಸ್ಪೀಚ್ ಕೇಳು. ಶುಗರ್ ಇಂದ ಬದುಕೋದು ಹೆಂಗೆ ಅಂತ ಕೇಳ್ಕೋ. ಇನ್ನೊಂದು, ಶುಗರ್ ಒಂದು ಆಘಾತಕಾರಿ ವಿಚಾರ ಅಂದ್ರೆ, ಶುಗರ್ ಮೆಡಿಸಿನ್ಸ್ ಇಂದಾನೇ ತುಂಬಾ ಜನ ಬದುಕ್ತಾ ಇದ್ದಾರೆ. ಅದನ್ನ ಮ್ಯಾನಿಪುಲೇಟ್ ಮಾಡಿ 1990ರಲ್ಲಿ ಶುಗರ್ 180, 90ಕ್ಕೂ ಹಿಂದೆ 180 ಇದ್ರೆ ಸಾಕು ಅಂತಿತ್ತು. 90 ಆದ್ಮೇಲೆ 140 ಬೇಕು ಅಂದ್ರು. ಮತ್ತೆ ಈ 2000 ಇಸ್ವಿಗೆಲ್ಲ 110 ಇದ್ರೆ ಮ್ಯಾಕ್ಸಿಮಮ್, ಊಟ ಆದ್ಮೇಲೆ 110 ಇರ್ಬೇಕು, ಊಟಕ್ ಮುಂಚೆ 100 ಇರ್ಬೇಕು ಅಂತ ಶುರು ಮಾಡ್ಬಿಟ್ರು. ಇವಾಗ ಮತ್ತೆ 180 ಪರವಾಗಿಲ್ಲ ಅನ್ನೋ ತರ ಮಾತಾಡ್ತಾರೆ. ಏನೇ ಆಗ್ಲಿ, ಇಷ್ಟು ದಿವಸ ನೀನು ಹೆಂಗಂದ್ರೆ ಹೆಂಗ್ ತಿನ್ನೋದು, ಹೆಂಗಂದ್ರೆ ಹೆಂಗ್ ಮಲಗೋದು, ಹೆಂಗಂದ್ರೆ ಹೆಂಗ್ ಇರೋದು ಮಾಡ್ಬಿಟ್ಟೆ, ಅದಕ್ಕೆ ಶುಗರ್ ಕಾಣಿಸ್ಕೊಂಡಿದೆ. ಎಷ್ಟಿದೆ ನಿನಗೆ ಶುಗರು? 320 ಇದೆ. ಆಯ್ತಲ್ಲ, ತಲೆ ಕೆಡಿಸ್ಕೋಬೇಡ. ನೀನು ನಿನ್ನ ಲೈಫ್ ಸ್ಟೈಲ್ ಚೇಂಜ್ ಮಾಡು. ರಾತ್ರಿ ಬೇಗ ಮಲಗೋದು, ಆರಾಮಾಗಿ ರಿಲ್ಯಾಕ್ಸ್ ಆಗು, ಯಾರು ಏನು ತಲೆ ಕೆಡಿಸ್ಕೊಳಂಗಿಲ್ಲ. ರಾತ್ರಿ ಬೇಗ ಮಲಗೋದು, ಬೆಳಗ್ಗೆ ಬೇಗ ಏಳೋದು, ಒಳ್ಳೆ ಪಾಸಿಟಿವ್ ಥಿಂಕ್ ಮಾಡೋದು, ನಾನು ಇನ್ನೊಬ್ಬರಿಗೆ ಯಾವ ರೀತಿ ಉಪಕಾರ ಆಗ್ಬೇಕು ಅಂತ ನೋಡೋದು. ಮೊತ್ತ ಮೊದಲನೇದಾಗಿ ಆರೋಗ್ಯ ಯಾವಾಗ ಬರುತ್ತೆ ಅಂದ್ರೆ, ನಾವು ಇನ್ನೊಬ್ಬರಿಗೆ ಉಪಕಾರ ಮಾಡೋಕ್ಕೋಸ್ಕರ, ಜೀವಿಗಳಿಗೆಲ್ಲ, ಯಾವುದೇ ಜೀವಿ ಆಗಿರ್ಲಿ, ಒಂದ್ ಸೊಳ್ಳೆನ್ ಕೂಡ ಕೊಲ್ಲಕ್ ಮೊದಲು ಯೋಚನೆ ಮಾಡು, ಅದರದ್ದು ಒಂದು ಜೀವನ ಅಲ್ವಾ ಅಂತ. ಅವಾಗ ಪ್ರಕೃತಿ ಸ್ಪಂದಿಸಿ ನಿನ್ನ ಆರೋಗ್ಯ ಸುಧಾರಿಸ್ಬಿಡುತ್ತೆ, ಪ್ರಾಣಗಳೇನು ಹೋಗಲ್ಲ. ನೀನು ನೋಡು, ಬೇಕಾದ್ರೆ ಒಂದು ವಾರ ಬಿಟ್ಟು ಈ ಎಲ್ಲ ಮೇಂಟೈನ್ ಮಾಡಿ, ನಿನ್ ಶುಗರ್ ಲೆವೆಲ್ ಕಡಿಮೆ ಆಗಿರುತ್ತೆ. ಇವಾಗ ಡಾಕ್ಟರ್ ಕೊಟ್ಟಿರೋ ಮೆಡಿಸಿನ್ ತಗೋ, ಕ್ವಾತಚೂರ್ಣ ಅಂತ, ಅಸನಾದಿ ಕ್ವಾತಚೂರ್ಣ ಅಂತ ತರಿಸ್, ಅದು ಆಯುರ್ವೇದಿಕ್ ಶಾಪ್ ಅಲ್ಲಿ ಸಿಗತ್ತೆ. ಓಕೆ. ಆ ಕ್ವಾತಚೂರ್ಣವನ್ನ ನೀನು ನೀರಲ್ಲಿ ಬಾಯಿಲ್ ಮಾಡು, ಬಾಯಿಲ್ ಮಾಡಿ ಅರ್ಧ ಆಗೋವರೆಗೂ ಬಾಯಿಲ್ ಮಾಡು ನೀರು. ಓಕೆ. ಒಂದು ಗ್ಲಾಸ್ ನೀರಲ್ಲಿ ಒಂದ್ ಸ್ವಲ್ಪ ಕ್ವಾತಚೂರ್ಣ ಹಾಕಿ ಅರ್ಧ ಗ್ಲಾಸ್ ನೀರಾಗೋವರೆಗೂ ಕಾಯಿಸ್ಬೇಕು. ಅಂದ್ರೆ 200 ml ಅಲ್ಲಿ 100 ml ಆಗುವಷ್ಟು ಕಾಯಿಸ್ಬೇಕು. ಓಕೆ ಓಕೆ. ಕಾಯಿಸ್ಬಿಟ್ಟು ಬೆಳಗ್ಗೆ ಒಂದ್ಸಲ ಸಂಜೆ ಒಂದ್ಸಲ ತಗೋ, ನಿನಗೆ ಶುಗರ್ ಬ್ಯಾಲೆನ್ಸ್ ಆಗುತ್ತೆ. ಮತ್ತೆ ಡಾಕ್ಟ್ರೆ ಒಂದೊಂದೇ ಮಾತ್ರೆ ಕಡಿಮೆ ಮಾಡ್ಬಿಡ್ತಾರೆ, ತಲೆ ಕೆಡಿಸ್ಕೋಬೇಡ. ಬಟ್ ಯಾವ್ದು ನಾನು ನಿಂದು ಯಾರಿಗೂ ಏನು ಬೇಜಾರು ಮಾಡಿಲ್ಲ, ಏನು ತೊಂದರೆ ಮಾಡಿಲ್ಲ. ಬಟ್ ನೀನ್ ಹೇಳೋದಲ್ವೋ, ನಾವು ಕಷ್ಟಪಟ್ಟು ಮಾಡಿರೋ ಕೆಲಸ ಒಳ್ಳೇದನ್ನ ಮಾಡ್ತಾ ಇದ್ದೀನಿ, ನಾನ್ ಎಲ್ಲಾನು ಮಾಡಿರೋ, ಮಾಡ್ತಾ ಇದ್ದೀನಿ. ಏಯ್, ನಾವು ಮಾಡಿರೋ ಒಳ್ಳೆತನ, ನಾವು ಮಾಡಿರೋ ಕೆಟ್ಟತನ ಇನ್ನೊಬ್ರು ಹೇಳ್ಬೇಕು, ನೀನ್ ಹೇಳ್ಬಾರ್ದು. ಓಕೆ, ಇಲ್ಲ ಗುರುಗಳೇ, ನನ್ 7th 1ನೇ ನನ್ನ ಲೈಫ್ ಅಲ್ಲಿ 7ನೇ ಕ್ಲಾಸ್ 7ನೇ ತರಗತಿ ಮಾತ್ರನೇ ನಾನು ಚೆನ್ನಾಗಿ ಓದಿದ್ದು. ಅದಾದ ಅಲೋ ನಂತರ ಅಲೋ, ನೀನು ಇದು ಏನ್ ಮಾತಾಡ್ತಾ ಇದೀಯಾ, ಏನ್ ವಿಚಾರ ಅನ್ನೋದು ನಿನಗೆ ಅರ್ಥನೇ ಆಗ್ತಿಲ್ಲ. ಇವೆಲ್ಲ ಏನಾದ್ರೂ ಬೇಕಾಗಿದ್ದೇನೋ? ಇವಾಗ ನಾನು ಏನಾದ್ರೂ ಹೇಳದ್ನೇನೋ? ಇವಾಗ ನಿನಗೆ ಇನ್ನೊಂದು, ನಮ್ಮ ಗುಣವನ್ನ ಇನ್ನೊಬ್ರು ಹೇಳ್ಬೇಕು ವಿನ ನಾವು ಹೇಳ್ಕೋಬಾರ್ದು, ಅರ್ಥ ಆಯ್ತಾ? ಓಕೆ ಗುರುಗಳೇ. ಇವಾಗ ಅಲ್ಲ, ತುಂಬಾ ಕಷ್ಟಪಟ್ಟೆ, ಬಟ್ ನನಗೆ ಬರ್ಬೇಕಿತ್ತ ಅಂತ ಅನ್ಸ್ಬಿಡ್ತಾ ಅಷ್ಟೇ. ಅರೆ ಇದು ಅದೇ ನಿನ್ನ ಸ್ವಾರ್ಥ ಅಂದ್ರೆ ಏನು? ನಿನ್ ಜೀವನದಲ್ಲಿ ಏನೋ ಏನು ಒಂದು ತಪ್ಪೇ ಮಾಡಿಲ್ವಾ? ಒಂದು ಇರುವೆನ್ ಕೂಡ ಕೊಂದಿಲ್ವಾ? ನೀನು ಏನೋ ಮಾತಾಡ್ತೀಯ. ತಪ್ಪುಗಳು ಆಕ್ಸೆಪ್ಟ್ ಮಾಡ್ಬೇಕು, ದೇವರು ಮೇಲೆ ಇರ್ತಾರೆ,
ಏನಾದ್ರೂ ತಪ್ಪು ಮಾಡಿದೀನೋ ನಾನು ಮಾಡಿರ್ತೀನಿ ಬಿಡು ಅನ್ಬೇಕು. ಅಂದ್ರೆ ನಾವು ಏನು ಮಾಡದೆ ಇದ್ರು ಕೂಡ ನಮ್ಗೇನಾದ್ರು ತೊಂದರೆ ಬಂದ್ರೆ ಏ ಇವನ್ ಮಾಡಿರ್ತಾನ ಬಿಡು, ಇವನು ಇವನೇನು ಅವ್ರ ಹತ್ರ ಏನು ಒಳ್ಳೆ ಸಾಚ ಅಲ್ಲ, ಇವನು ಮಾಡಿರ್ತಾನೆ ತಪ್ಪು, ಆ ಬಡ್ಲಿ ಇನ್ನು ಕಷ್ಟ, ಇಂಥವನು ಇನ್ನು ಪನಿಷ್ಮೆಂಟ್ ಆಗ್ಬೇಕು ಅಂತ ಅನ್ಕೋಬೇಕು ನಾವು ಬಿಟ್ಟು. ನಾನೇನು ಮಾಡಿಲ್ಲ, ನನಗೆ ಮೋಸ ಆಗೋಯ್ತು. ಪ್ರಕೃತಿ ಯಾವತ್ತು ಮೋಸ ಮಾಡಲ್ವೋ? ಪ್ರಕೃತಿ ಏನ್ ಮಾಡಿದ್ರು ಅದು ಸರಿ ಅಷ್ಟೇ, ಯಾಕಂದ್ರೆ ಅಷ್ಟು ಪರ್ಫೆಕ್ಟ್ ಇದೆ ಸಿಸ್ಟಮ್. ಈ ಮೆಂಟಾಲಿಟಿ ಬಿಡು ಫಸ್ಟ್. ಓಕೆ ಸರಿ ಗುರುಗಳೇ, ಈ ವಿಡಿಯೋನ ಹಂಚ್ಕೋಬೋದಾ? 100 ಜನಕ್ಕೆ ಉಪಕಾರ ಆಗತ್ತೆ, ಶುಗರ್ ಇರೋರ್ಗೆ. ಓಕೆ ಗುರುಗಳೇ, ಖಂಡಿತ ಹೌದೇನಾ? ಖಂಡಿತ ಗುರುಗಳೇ. ಈಗ ನಾನು ಒಂದು 3 ತಿಂಗಳು ಬಿಟ್ಟು ಫೋನ್ ಮಾಡು, ನೀನೆ ಗುಡ್ ನ್ಯೂಸ್ ಹೇಳ್ದಿದ್ರೆ ಅವ್ ಕೇಳು, ಸರಿ ಗುರುಗಳೇ, ಆಯ್ತು. ನೀನೆ ಖುಷಿ ಆಗ್ಬಿಡ್ತೀಯ. ಅಯ್ಯೋ ಇಷ್ಟು ಈಸಿನಾ ಶುಗರ್ ಮ್ಯಾನೇಜ್ಮೆಂಟು, ಮತ್ತೆ ನಿನ್ಗೆ ಅತ್ತಿನ ಬೇಡ ಇತ್ತಿನ ಬೇಡ ಅಂತ ಹೇಳ್ತಾರೆ, ಎಲ್ಲವನ್ನ ಸ್ವಚ್ಛವಾಗಿ ತಿನ್ನು. ಶುಗರ್ ಮಾತ್ರ ಬಿಲ್ಕುಲ್ ಬಿಟ್ಬಿಡಿ, ಮನೇಲಿ ಎಲ್ಲಾರು ಶುಗರ್ ಇಲ್ದೆ ಇರೋರು ಬಿಟ್ಬಿಡಿ. ಅದ್ರ ಬದಲು ಪಾಮ್ ಶುಗರ್ ಅಂತ ಬರುತ್ತೆ, ಓಕೆ, ಅದನ್ನ ಅದನ್ನೇನಂತಾರೆ, ಅದು ಇನ್ನೊಂದು ಬ್ಲ್ಯಾಕ್ ಬೆಲ್ಲ, ಕಲರ್ ಬರುತ್ತಲ್ಲ, ಬೆಲ್ಲ ತಾಟಿ ಬೆಲ್ಲ ಅಂತಾರಲ್ಲ, ಅದನ್ನ ಬಳಸು. ಆದ್ರೂ ಆದಷ್ಟು ಹಾಗಂತ ತುಂಬಾ ಶುಗರ್ ಇಲ್ದಂಗ್ ಬದುಕೋಕ್ ಹೋಗ್ಬೇಡ ನೀನು. ಅಂದ್ರೆ ಇದು ಸ್ವೀಟೇ ಇಲ್ದಂಗ ಎಲ್ಲ ಹಣ್ಣು ತಿನ್ನು ನೀನು, ಯಾವ್ಯಾವ ಸೀಸನ್ ಅಲ್ಲಿ ಆಯಾ ಹಣ್ಣು ತಿನ್ನು. ಹಣ್ಣು ತಿನ್ನೋದ್ರಿಂದ ಶುಗರ್ ಬರೋದಿಲ್ಲ. ಓಕೆ ಓಕೆ ಗುರುಗಳೇ, ಓಕೆ ಬಗ್ಗರ್, ಥ್ಯಾಂಕ್ ಯು ಬಗ್ಗರ್, ಥ್ಯಾಂಕ್ ಯು ಗುರುಗಳೇ.